ಜಿನಗುತ್ತಿರುವ ಮಳೆ ಬೇಗ ಬೇಗ ಮನೆ ಸೇರುವ ತವಕದಲ್ಲಿ ಬರ್ತಾ ಇದ್ದೆ. ಯಾಕೋ ಮೊದಲ ಮಳೆಯೂ ಕೂಡ ಅಷ್ಟೊಂದೇನು ಹಿತ ಕೊಟ್ಟಿರಲಿಲ್ಲ. ಏನೋ ಕಳವಳ, ಮನಸ್ಸು ಏನೋ ಕೇಡಿನ ಮುನ್ಸೂಚನೆಯನ್ನು ನೀಡ್ತಾ ಇತ್ತು. ಮನೆ ಹತ್ರ ಬಂದೆ. ಮನೆ ಬಾಗಿಲು ತೆರೆದೇ ಇತ್ತು. ನನ್ನ ಮುದ್ದಿನ ಮಗನನ್ನು ನೆನೆಯುತ್ತಾ ಏನೋ ಸಮಾಧಾನ, ನವೀನ್ ನವೀನ್ ಅಂತ ಕರೆಯುತ್ತಾ ಮನೆಯೊಳಗಡೆ ಹೋದೆ. ಆದರೆ ಉತ್ತರವಿಲ್ಲ. ಯಾಕೋ ತುಂಬ ಭಯವಾಯಿತು. ಮನೆಯ ಹೆಂಬಾಗಿಲು ತೆರೆದೇ ಇತ್ತು. ಓಡಿ ಹೋಗಿ ನೋಡಿದೆ. ಓಡೋಗಿ ನೋಡಿದಾಗ ಹಿತ್ತಲಲ್ಲಿ ನನ್ನ ಮಗ ಬಿದ್ದಿದ್ದ. ನಾನು ಕುಸಿದೇ ಹೋದೆ. ಅವನ ಪಕ್ಕದಲ್ಲಿ ಇದ್ದ ಸಿರಿಂಜನ್ನು ನೋಡಿ ದೊಡ್ಡ ಆಘಾತವಾಯಿತು. ಆತನಿಗೆ ಪ್ರಜ್ಞೆ ಇರಲಿಲ್ಲ ಮತ್ತು ಉಸಿರಾಟ ಕೂಡ ನಿಂತಿರಬಹುದು ಅಂತ ನನ್ನ ನಡುಗುವ ಕೈಬೆರಳನ್ನು ಅವನ ಮೂಗಿನ ಹತ್ತಿರವಿಟ್ಟು ನೋಡಿದೆ. ಆದರೆ ಉಸಿರಾಟವಿತ್ತು. ಏನು ಮಾಡೋಕ್ಕೂ ತೋಚಲಿಲ್ಲ. ಈತ ನನ್ನ ಮಗನೇ. ಈತನನ್ನು ಈಗ ಉಳಿಸಿಕೊಳ್ಬೇಕಾ? ಮಾದಕ ದ್ರವ್ಯ ಸೇವನೆಗೆ ದಾಸನಾದ ಇಂತಹ ಮಗ ನನಗೆ ಬೇಕಾ? ತಲೆಯಲ್ಲಿ ಸಾವಿರ ಪ್ರಶ್ನೆಗಳು ಓಡ್ತಾ ಇದ್ದು ನೆಟ್ಟುಸಿರೊಂದೇ ಹೊಮ್ಮುತ್ತಿತ್ತು. ಇಡೀ ಜಗತ್ತಿನಲ್ಲಿ ನಾನೊಬ್ಬಳು ಅನಾಥಳಂತೆ, ಹೀನಾಯವಾಗಿ ಸೋಲು ಅನುಭವಿಸಿದವಳಂತೆ ಇಷ್ಟು ಹೊತ್ತಿನ ತನಕ ಹಾಗೇ ಮೂಕಳಾಗಿ ಕೂತಿದ್ದೆ. ಆದರೂ ನನ್ನ ಮನದಾಳದಲ್ಲಿಯ ಆಸೆ ಮೊದಲ ಮಳೆಯಂತೆಯೇ ಜನುಗಿತು. ಇನ್ನೂ ಕೂಡ ಪದವಿ ಪೂರ್ವ ಶಿಕ್ಷಣ ಪಡೆಯುತ್ತಿರುವ ಪುಟ್ಟ ಮಗ ಅಲ್ವೇ? ಹಾಗೆಯೇ ಉಕ್ಕಿ ಬರುತ್ತಿರುವ ಅಳುವನ್ನು ತಡೆದುಕೊಂಡು ಮಗನನ್ನು ಎತ್ತಿಕೊಂಡು ಒಳನಡೆದೆ. ಮನಸಾರೆ ಅತ್ತು ಮನಸ್ಸನ್ನು ಹಗುರ ಮಾಡಿಕೊಂಡೆ. ನನಗೆ ಆತ್ಮೀಯರಾದ ಡಾಕ್ಟರ್ ಸುಹಾಸ್ ಅವರಿಗೆ ಕರೆ ಮಾಡಿದೆ. ಅವರು ನನಗೆ ಬಹಳ ಆತ್ಮೀಯರಾದ ಮನೋವೈದ್ಯರು. ಅವರ ಬಳಿ ಎಲ್ಲ ವಿಷಯಗಳನ್ನು ಹೇಳಿಕೊಂಡೆ. ಧೈರ್ಯ ತುಂಬಿದರು. ಮಗನನ್ನು ಸರಿ ಮಾಡುವ ಭರವಸೆ ಇತ್ತರು. ಮರುದಿನ ಮುಂಜಾನೆ ಪುಟ್ಟ ಮಗುವಿನಂತೆ ಇದ್ದ ನನ್ನ ಮಗನಿಗೆ ಕಾಲೇಜಿಗೆ ಹೋಗುವುದು ಬೇಡ ಎಂದೆ. ಆತ ನನ್ನ ವರ್ತನೆಯಿಂದ ಗಲಿಬಿಲಿಗೊಂಡ, ಸಿಟ್ಟು ಮಾಡಿದ. ಆದರೆ ಅದಾವುದಕ್ಕೂ ನಾನು ಸೊಪ್ಪು ಹಾಕಲಿಲ್ಲ. ನನ್ನ ಮಗನಿಗೆ ನಾನೇ ಅಪ್ಪ, ನಾನೇ ಅಮ್ಮ ಎಲ್ಲ ಆಗಿ ಬೆಳೆಸಿದ್ದರಿಂದ ಸ್ವಲ್ಪ ಹೆಚ್ಚೆ ಹಚ್ಚಿಕೊಂಡಿದ್ದೆ. ಯಾವಾಗ ಕಾಲೇಜಿಗೂ ಹೋಗೋದು ಬೇಡ ಅಂತ ಹೇಳಿದ್ನು, ಆತ ಅಮ್ಮ ಯಾಕೆ, ಏನಾಯಿತು ಅಂತ ಗೋಗರೆದ. ನನಗೇಕೋ ತುಂಬ ತಲೆನೋಯ್ತಿದೆ ಕಣೋ, ಡಾಕ್ಟರ್ ಬಳಿ ಹೋಗಿ ಬರೋಣ ಅಂತ ಹೇಳಿದಾಗ ಆತ ಒಪ್ಪಿಕೊಂಡ. ಮುಂದೇನಾಯಿತು ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ.